नमस्कार वीक्षकरे, जनर कूगू न्यूज के स्वागत, नानु सुजाता केएस। राज्य सरकार सूचने अन्वय पोलिस इलाखे इंदा शुक्रवार पट्टण प्रमुख बीदी पथसंचलन नडेसलायितु। ಆರಂಭಗೊಂಡ ಪೊಲೀಸರ ಪರೇಡ್ ಅಂಬೇಡ್ಕರ್ ಸರ್ಕಲ್, ರಾಘವೇಂದ್ರ ಮಠ, ಹಳೆ ಸರ್ಕಾರಿ ಆಸ್ಪತ್ರೆ ರಸ್ತೆ, ದ್ಯಾಮವನಕಟ್ಟೆ ಮುಖ್ಯ ರಸ್ತೆ, ಬಸವೇಶ್ವರ ವೃತ್ತ, ಬಸ್ ನಿಲ್ದಾಣ, ಸಂಗೊಳ್ಳಿ ರಾಯಣ್ಣ ವೃತ್ತದ ಮೂಲಕ ತೆರಳಿ ಅಂಬೇಡ್ಕರ್ ವೃತ್ತದಲ್ಲಿ ಸಮಾಪ್ತಿಗೊಂಡಿತು. ರಾಜ್ಯದಲ್ಲಿ ಹಿಜಾಬ್ ಹಾಗೂ ಕೇಸರಿ ಶಾಲು ವಿವಾದ ತಾರಕಕ್ಕೇರಿದ್ದ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಲ್ಲಿ ವಾತಾವರಣ ಅಶಾಂತಿಯ ತಾಣವಾಗುತ್ತಿರುವುದನ್ನು ಅರಿತ ಸರ್ಕಾರ ಮೂರು ದಿನ ರಜೆ ಘೋಷಿಸಿತು. ಸೋಮವಾರದಿಂದ ಶಾಲೆಗಳು ಪುನಾರಂಭಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಪೊಲೀಸರ ಈ ಪಥಸಂಚಲನ ಮಹತ್ವ ಪಡೆದುಕೊಂಡಿತು. ಈ ಪಥಸಂಚಲನದ ನೇತೃತ್ವವನ್ನು ಸಿಪಿಐ ಆನಂದ್ ವಾಗ್ಮೋಡೆ ಹಾಗೂ ಪಿಎಸ್ಐ ರೇಣುಕಾ ಜಕನೂರು ವಹಿಸಿದ್ದರು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನೆಲ್. ಇದು ನಿಮ್ಮದೇ ಧ್ವನಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.